ಅದಕ್ಕೆ ಎಷ್ಟು ಜಾಗ ಸಿಗುತ್ತೋ ಅಷ್ಟೇ ಕಂಫರ್ಟೇಬಲ್ ಆಗುತ್ತೆ. ರೆಡ್ ಪೈಥಾನ್ ಹಿಯರ್ ಇಸ್ ಕಾಲ್ಡ್ ಆಸ್ ಅ ಬಾಲ್ ಪೈಥಾನ್. ಇದಾಗುತ್ತೆ, ಹಾಗಾಗಿ ಬಾಲ್ ಪೈಥಾನ್ ಅಂತ ಕರಿತೀವಿ. ಕೀಪ್ ಯುವರ್ ಹ್ಯಾಂಡ್ಸ್ ಫ್ಲಾಟ್. ಮುಟ್ಟಬಾರ್ದು ಮಾಡಪ್ಪ. ಮಾಡಬೇಡಿ ಸರ್ ಜಾಸ್ತಿ. ಇದು ಬಂದು ಸಸ್ಯಾಹಾರಿ ಮಾಂಸಾಹಾರಿ ಎರಡೂ ತಿನ್ನುತ್ತೆ. ದೇ ಆರ್ ಆಮ್ನಿವೋರ್ಸ್. ಏನಾದ್ರು ಮಾತಾಡು, ಹೆಂಗ ಅನ್ನಿಸ್ತೈತೆ? ನಿನ್ ಮಕ ನೋಡ್ರೆ ಎಲ್ಲ ಆರೋಗುತ್ತಲ್ಲ ಲೈ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಿರೋ ಜಾಗ ಬಂದು ಬರ್ಡ್ಸ್ ಆಫ್ ಪ್ಯಾರಡೈಸ್ ಫೌಂಡೇಶನ್ ಅಂತ. ಅದಿರೋದು ಕನಕಪುರ ರೋಡಲ್ಲಿ. ಫುಲ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಚೆಕ್ ಮಾಡಿ. ರೋಡ್ ಕೂಡ ತುಂಬ ಚೆನ್ನಾಗೇ ಮಾಡಿದ್ದಾರೆ, ಫಾಸ್ಟಾಗಿ ಹೋಗ್ಬೋದು. So finally we have reached. Your destination is on the left. So ಇಲ್ಲಿ ಬಂದಾಗ 500 rupees ಕಾಂಬೋನೇ ತಗೊಳ್ಳಿ. So it's the worth here. ಹಾಯ್, ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ದೇವ್ರು. ಇವತ್ತು ನಾವು ಬಂದಿರೋ ಜಾಗ ಬಂದು ಬರ್ಡ್ಸ್ ಆಫ್ ಪ್ಯಾರಡೈಸ್. ಇದು ಬಂದು ನಿಮಗೆ ಕನಕಪುರ ರೋಡಲ್ಲಿದೆ. ಹೌದು. ಸೊ ಇವತ್ತು ಎಷ್ಟೊಂದು ಜನ ಹೇಳಿದ್ರಿ ಇಲ್ಲಿ ಬಂದು ಒಂದು ವಿಡಿಯೋ ಮಾಡಿ ಅಂತ. ಸೊ ಇವತ್ತು ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಯಾಕೆ ಇಲ್ಲಿ ಬಂದಿದ್ದೀವಿ ಅಂದರೆ ಮನುಷ್ಯರ ಹತ್ರ ಇದ್ದು ಬೋರ್ ಆಗೋಯ್ತು, ಅದಕ್ಕೆ ಪ್ರಾಣಿಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಫೈನಲಿ ಇಲ್ಲಿವರೆಗೂ ಬಂದಿದ್ದೀವಿ. ಇನ್ನು ಈ ವಿಡಿಯೋ ಪೂರ್ತಿ ಲಾಸ್ಟ್ವರೆಗೂ ನೋಡಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಿಮಗೆ. ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ ಚಿಂದೆ ಆಗಿದೆ. ಇನ್ನು ಎಂಟ್ರಿ ಕೊಟ್ಟಿಲ್ಲ, ಬ್ಯಾಚ್ ವೈಸ್ ಇದೆ. ಸೊ ನಮ್ಮ ಬ್ಯಾಚ್ ಬರೋವರೆಗೂ ನಾವು ಕಾಯ್ತಿದ್ದೀವಿ. ಸೊ ಪೂರ್ತಿ ವಿಡಿಯೋ ನೋಡಿ. ಫುಲ್ ರಿಫ್ರೆಶಿಂಗ್ ಆಗಿದೆ ಇಲ್ಲಿ ಬಂದು, ಸಕ್ಕತ್ತಾಗಿದೆ ಒಂಥರ ವಾತಾವರಣ. ಎಷ್ಟೊಂದು ದಿನ ಆಯ್ತಲ್ವ ನಾವು ವ್ಲಾಗ್ ಮಾಡಿ. ಸೊ ಪೂರ್ತಿ ವಿಡಿಯೋ ಲಾಸ್ಟ್ವರೆಗೂ ನೋಡಿ. Hi Toby. Hi Toby. Come. We'll start somewhere indoor, then we'll go. Go inside, grab the best seat possible very quickly. ಸೊ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ವೆರೈಟಿ ಆಫ್ ಬರ್ಡ್ಸ್ ಆ್ಯಂಡ್ ಡಕ್ಸ್ ಇದೆ, ರ್ಯಾಬಿಟ್ಸ್ ಕೂಡ ಇದೆ, ಶ್ರೆಸ್, ಪಾರಿವಾಳಗಳು, ಕಾಡ್ಬೇಕು, ಇಟ್ಸ್ ಗಿನಿ ಪಿಗ್. Guys, the animal farm. Have you guys been to any animal farm before? No. Prani. So what goes on over there? You just take a look at the animal and go away. So you pet them, you feed them, you interact with them, and you know a little about them, right? Over here also same kind of a thing will be done. But when we are doing this, we need to make sure that we are also having fun and the animals are comfortable around us, right? Agreed? Correct. Yeah. In order to do so, we have 3 rules, 3 ground rules. Yeah, you guys are carrying hand sanitizers? No. Good, because animal skin burn in hand sanitizers. So when you apply hand sanitizer and pet them, their skins get conditions, itchy or burning sensation. Rule number 2, take as many photos and as many videos as you want, but please don't switch on the flash. Okay. Right? Take the photos, upload them. We need all the popularity that you will give us. We need that because we are a growing organization. But please don't switch on the flash while you are taking the photos and the videos. Because first off, it's daytime, the photo will come bad. Second off, the animals get scared of the flash. And rule number 3, it's a universal animal rule. It's not applicable just over here, but all around the world.
Whenever you meet an animal for the first time, or the first few times when the animal does not recognize you, you should never pet them on their head, their neck or their face. You know why? Do you know why? They'll bite. Yes, that is the result. But what is the reason? That's because, have you seen an animal hunting? Yeah. Yeah? Where will a predator catch their prey by? Neck. Neck or the head, right? They'll pin them by the neck or the head. So they don't know you. You're meeting them for the first time and your first touch is on their head or the neck. What will they think of you? Later. Huh? Yeah, hunters. They'll think that you're the predator trying to hunt them. So will they be friendly around you or will they be defensive around you? They'll be defensive, right? Yeah. So that's why if you want an animal to be friendly with you, give him the friendly touch, which is on the back or on the side of the belly. Right? My best friend over here, Mr. Ferret. His name, I have not given him any name. I call him Mr. Ferret. And Mr. Ferret is a very close relative of a mongoose. Have you seen a mongoose? Yes. Yeah. They are the snake's arch enemy, right? So, Mr. Ferret, like Mr. Mongoose, is also a carnivorous animal. So, nor I'll ask the snake to come also. He'll come and sit on your lap. Okay. You have to be very slow with him, and you can pet him on the back. Okay, I'll hold him. He'll ಬರುತ್ತಲ್ಲ ಅವಾಗ. Legs, keep it on the lap. I'm so proud of you. Feel the animal touch. That's what I felt. It is actually free. It's very timid. Yeah. Whenever anybody comes, he flinches. ಅದೇನೆ ಎಷ್ಟು ಉದ್ದ ಆಯ್ತಿದು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು ಹಿಂದೆ ಬಾರು ಏನಿದು ಹಿಂಗೆ ಮಾಡ್ಬಿಡ್ತದೆ ಒಂದು ವಿಡಿಯೋ ಮಾಡಲ್ಲಿ ಹೆಂಗ್ ಬಂದ್ಬಿಡ್ತು ನೋಡ್ದ ಅದು ವಿಡಿಯೋ ಮಾಡ್ತಾ ಇದ್ಯಾ ಇರೋ These are small, right? Yeah, all these are small ones. They're about 9 months, 10 months. Any of the birds which were born here? Not really. We just started this farm 4 months, 5 months, 5 months. ಸೊ ಇದು ಯಾವ ಆಸ್ಟ್ರಿಚ್ ಟ್ರೈನಿಂಗ್ ಸೆಂಟರ್ಗೆ ಬಂದಿದ್ದೀವಿ. ಇಲ್ಲಿ ಮರಿಗಳನ್ನ ಟ್ರೈನ್ ಮಾಡ್ತಾ ಇದ್ದಾರೆ. ನಮ್ಮನ್ನ ಬಿಟ್ಬಿಟ್ಟಿದ್ದಾರೆ ಒಳಗಡೆ. ನೋಡಿ ಎಷ್ಟು ಮರಿಗಳಿದೆ. ಹತ್ರದಿಂದ ನೋಡ್ತಾ ಇರೋದು ನೋಡಿ, ಹಿಂಗೆ ತೋರಿಸು ಹೆಂಗಿದೆ ನೋಡ್ರಿ. ಎಷ್ಟೊಂದು ಮರಿಗಳಿದೆ ಇಲ್ಲೇ ನೋಡ್ರಿ. ಇಲ್ಲೇ ಆಸ್ಟ್ರಿಚ್ ಮರಿ ಇದೆಲ್ಲ ಮಾತಾಡು. ಇದೆಲ್ಲ ಆಲ್ಮೋಸ್ಟ್ 9 months ಅಂತ ಹೇಳಿದ್ದಾರೆ. 9 months ಮರಿಗಳಿದೆಲ್ಲ ಪೂರ್ತಿ. ಎಷ್ಟೊಂದಿದೆ ನೋಡಿ. ಮುಟ್ಟೋದು ಅದು ದೊಡ್ಡ ಗಂಡು ಮುಟ್ಟನ್ ಬಾ. So I'm pretty sure you would have seen bigger bulls around the city.
Okay, but this is called the Punganu dwarf cattle. They grow only this size. Okay, that's the male, that's the female, and this is how much they grow. Fine. If they fight, adu idu adre partner change ಆಗುತ್ತೆ. Full pure love story. Okay, males have longer neck, females shorter. Okay, they are very territorial. Oh, They are very aggressive also. They can attack me. ಆಚೆ ಹೊರಡೋಕೆ ಕಾಯ್ತಾ ಇದೆ ಅಷ್ಟೇ, ಇನ್ನೇನು ಮಾಡಲ್ಲ ಬನ್ನಿ. ಶಶಿ ಮೇಕೆ ಬರಿ ನೋಡು. ಮೇಕೆನ ಸಕ್ಕದಾಗೈತಲ್ಲ. ಬನ್ನಿ ಒಳಗಡೆ. ಏನು ಮಾಡಲ್ಲ ಬನ್ನಿ. ಫಾರಿನ್ ಬ್ರೀಡ್ ಕುರಿಗಳು ನೋಡ್ರಿ, ಇದೆಲ್ಲ ಹಿಮಾಲಯನ್ ಮೇಕೆಗಳು. ಹಿಂಗಿದೆ ಹಿಲ್ ಕ್ಲೈಂಬ್ ಮಾಡೋದಂತ ಹೇಳ. ಏನು ಮಾಡಲ್ಲ. ಪಾಪ ಉಚ್ಕೆ ತರ ಬಸ್ತೆ ಎಲ್ಲಿಂದ ಮೇಲೆ ಹಾಕ್ಬೇಡ. ನೋಡಿ ನಿಮ್ಗೆ ಬೇಕಾ? ಎಲ್ಲ ತಿಂದು ಟೋಟಲ್ 364 ಸ್ಪೀಸೀಸ್ ಇದೆ ಹಾವಲ್ಲಿ. ಕಾಮನ್ ವೆನಮಸ್ ಸ್ನೇಕ್ಸ್ ಯಾವುದು ನೀವು ನೋಡಿರೋದು? ಕಾಮನ್ ವೆನಮಸ್ ಸ್ನೇಕ್ ಕೋಬ್ರಾ ನಾಗರ ಹಾವು. ದೆನ್ ನಾರ್ಮಲ್ ಕಾಮನ್ ಸ್ನೇಕ್ ವೆನಮಸ್ ಸ್ನೇಕ್. ಪೈಥಾನ್ ಇಲ್ಲ. ಕೆರೆ ಹಾವು ನಾನ್ ವೆನಮಸ್. ವಿಷಕಾರಿ ಹಾವು ಯಾವುದು? ವೆನಮಸ್ ಸ್ನೇಕ್ಸ್. ಹೆಬ್ಬಾವು ಇಲ್ಲ. ನಾಗರ ಹಾವು. ಓಕೆ, ಇನ್ನೊಂದು ಕಟ್ಟಾವು. ಓಕೆ, ಇಂಗ್ಲೀಷಲ್ಲಿ ಕಾಮನ್ ಕ್ರೇಟ್. ಓಕೆ, ಮತ್ತೆ ಕೊಳಕ್ ಮಂಡಲ ರಸಲ್ ವೈಪರ್. ಓಕೆ, ಮತ್ತೆ ಇನ್ನೊಂದು ಗರಗಸ ಮಂಡಲ ಸಾಸ್ಕಿಲ್ ವೈಪರ್. ಓಕೆ, 4ರಿಂದ ಇಯರ್ಲಿ ಒಂದು 50,000 ಡೆತ್ಸ್ ಆಗ್ತಾ ಇದೆ. ಓಕೆ, ಫ್ರಮ್ 4 ಸ್ನೇಕ್ಸ್ 50,000 ಇಯರ್ಲಿ ಆಗ್ತಾ ಇದೆ. ತುಂಬಾ ಡೆತ್ಸ್ ಆಗ್ತಾ ಇದೆ. ಇವಾಗ ಹಾವು ಕಚ್ಚಿದ್ರೆ ಏನ್ ಮಾಡಬೇಕು? ಇಫ್ ಸ್ನೇಕ್ಸ್ ಬೈಟ್ಸ್, ವಾಟ್ ವಿ ಶುಡ್ ಡು? ಫಸ್ಟ್ ಸ್ಟೆಪ್ ಏನ್ ಮಾಡಬೇಕು? ವೆನಮ್ ದಾರ ಕಟ್ಬಿಟ್ಟು ಗಾಜಲ್ಲಿ ಹಿಂಗೆ ಲೈಕ್ ಅದು ವಿಷ ಹೋಗ್ಬೇಕು ಅಂದ್ರೆ ಕಟ್. ಓಕೆ, ಕಟ್ ಮಾಡಬೇಕು. ಮತ್ತೆ ಬಟ್ಟೆ ಕಟ್ತಾರಾ? ಬಟ್ಟೆ ಕಟ್ಟಬೇಕು. ಕಟ್ಬೇಕಾ? ಇಲ್ಲಿ ಕಚ್ಚಿದ್ರೆ ಇಲ್ಲಿ ಬಟ್ಟೆ ಕಟ್ಟಬೇಕು. ಓಕೆ, ಮತ್ತೆ ವೆನಮ್ ಈಚೆ ತೆಗಿಬೇಕು. ಹೆಂಗೆ? ಬಾಯಿ ಹಾಕಿ ಅಂತೂ ಅಲ್ಲ. ಓಕೆ, ಫಿಲಂ ನೋಡ್ತೀರಾ ತುಂಬಾ? ಹೌದು. ಓಕೆ, ವೆನಮ್ ಒಬ್ರು ಬಾಯಿ ಬಂದು ಸಕ್ ಮಾಡ್ಕೊಂಡು ಆಚೆ ಬಿಡ್ತಾರೆ. ಅವಾಗ ಅವರು ಸತ್ತೋಯ್ತಾರೆ, ಕಚ್ಚಿಸ್ಕೊಂಡಿರೋರು ಸತ್ತೋಯ್ತಾರೆ. ಇಬ್ರು ಸಾಯಿಸ್ಬಿಡೋಣ ಅಂತ. ಓಕೆ, ನೆಕ್ಸ್ಟ್. ಓಕೆ, ನಾನೇ ಹೇಳ್ತೀನಿ, ಬಟ್ಟೆ ಕಟ್ಟಬಾರ್ದು. ಓಕೆ, ಇವಾಗ ಇಲ್ಲಿ ಹಾವು ಕಚ್ಚಿದೆ ಅಂದ್ರೆ ಇಲ್ಲಿ ಬಟ್ಟೆ ಕಟ್ಟಬಾರ್ದು. ಬ್ಲಡ್ ಫ್ಲೋ ಇಲ್ಲೇ ಇರುತ್ತಾ, ವೆನಮ್ ಇಲ್ಲಿ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಓಕೆ, ಈ ಪಾರ್ಟ್ನ ಕಟ್ ಮಾಡಬೇಕಾಗಿರುತ್ತೆ. ಓಕೆನಾ? ಯಾವತ್ತೂ ಬಟ್ಟೆ ಕಟ್ಟಬಾರ್ದು, ಆಯ್ತಾ? ಮತ್ತೆ ಕಟ್ ಮಾಡಿ ವಿಷ ತೆಗಿತಾರೆ ಬ್ಲಡ್ ಫ್ಲೋ ಆಗಕ್ಕೆ. ಇವಾಗ ಹಾಲು ಮತ್ತೆ ನೀರು ಮಿಕ್ಸ್ ಆದ್ರೆ ಸಪರೇಟ್ ಮಾಡಕ್ಕಾಗುತ್ತಾ? ಮಿಲ್ಕ್ ಅಂಡ್ ವಾಟರ್ ಮಿಕ್ಸ್ ಆದ್ರೆ ಸಪರೇಟ್ ಮಾಡಕ್ಕಾಗುತ್ತಾ? ಅದೇ ತರ ವೆನಮ್ ಮತ್ತೆ ಬ್ಲಡ್ ಮಿಕ್ಸ್ ಆದ್ರೆ ಸಪರೇಟ್ ಆಗಲ್ಲ. ಓಕೆ, ಯಾವತ್ತು ಬಟ್ಟೆ ಕಟ್ಟಬಾರ್ದು, ಕಟ್ಟು ಮಾಡಬಾರ್ದು. ಮತ್ತೆ ಹಾಸ್ಪಿಟಲ್ ಅಲ್ಲಿ ಸ್ನೇಕ್ ಸಿಂಬಲ್ ನೋಡಿರ್ತೀರಾ? ಸಿಂಬಲ್ ಸ್ನೇಕ್ಸ್ ಇದು. ಸ್ನೇಕ್ ವೆನಮ್ ಇಸ್ ಯೂಸ್ಡ್ ಫಾರ್ ಮೆಡಿಸಿನ್ಸ್. ಇವಾಗ ವಿಷಾನ ಮೆಡಿಸನ್ಗೆ ಯೂಸ್ ಮಾಡ್ತಾರೆ. ಓಕೆ, ಮತ್ತೆ ಫಾರ್ಮರ್ಸ್ ಬೆಸ್ಟ್ ಫ್ರೆಂಡ್ ಅಂತಾರೆ. ಏನಕ್ಕೆ? ಇದು ಇಲಿಗಳನ್ನೆಲ್ಲ ತಿನ್ನತ್ತೆ. ಓಕೆ, ಬೆಳೆ ಉಳಿಯುತ್ತೆ. ಹೌದು, ಇಲಿಗಳನ್ನೆಲ್ಲ ಇವಾಗ ಮೇಲ್ಗಡೆ ಅಂದ್ರೆ ಹದ್ದುಗಳು, ಅವರೆಲ್ಲ ಇಲಿಗಳ ಸಂಖ್ಯೆ ಕಡಿಮೆ ಮಾಡ್ತಾರೆ. ಅಂಡರ್ಗ್ರೌಂಡ್ ಕೆಲಸ ಮಾಡೋದು ಸ್ನೇಕ್ಸ್ ಅಲ್ವಾ? ಸ್ನೇಕ್ಸ್ ತುಂಬಾ ಇಂಪಾರ್ಟೆಂಟ್, ಯಾರು ಸಾಯಿಸಕ್ ಹೋಗ್ಬೇಡಿ. ಓಕೆ, ಇಲ್ಲಿಂದ ಇವ್ರು ತಗೋತಾರೆ. Hello, good evening guys. You are allowed to touch it, but please touch him only on the side of his body. Do not touch his head or the tail. Side matra mutti, tale matra bala muttbedi, aita? One by one you can approach. Which snake is this? It's called a blood python. Why is very small? It's a baby? Oh, he's growing. He's growing. He'll grow a little longer. Should be about 5 years. The reason why it's called a blood python is throughout they have 3 phases in their life. So all 3 phases, their tail starts turning. Care of them. So they are mostly given away to us. They are adopted or they are rescued. You can touch them, move both one by one. They are not venomous, right? No, none of the animals that you are meeting here are venomous.
ಮೂವ್ ಮಾಡಬೇಡಿ ಸರ್ ಜಾಸ್ತಿ. ಟಚ್ ಮಾಡೋದಕ್ಕೇನೋ ಪರ್ಮಿಷನ್ ಸಿಕ್ತು, ಬಟ್ ಇಟ್ ವಾಸ್ ಅ ವೆರಿ ಸ್ಕೇರಿ ಎಕ್ಸ್ಪೀರಿಯನ್ಸ್ ಫಾರ್ ಅಸ್, ಬಿಕಾಸ್ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಈ ಥರ ಒಂದು ಹೊಸ ಎಕ್ಸ್ಪೆರಿಮೆಂಟ್. ಸಕ್ಕತ್ತಾಗಿತ್ತು. ಆವಿನ ಉಸಿರಾಟ ನಿಮ್ಮ ಕೈಯಲ್ಲಿ ಫೀಲ್ ಆಗುತ್ತೆ. ಭಯ ಆದಾಗ ಬಾಲ್ ತರ ಕೌಲಪ್ ಆಗುತ್ತೆ, ಹಾಗಾಗಿ ಬಾಲ್ ಪೈಥಾನ್ ಅಂತ ಕರಿತೀವಿ. ಕೀಪ್ ಯುವರ್ ಹ್ಯಾಂಡ್ಸ್ ಫ್ಲಾಟ್ ಇಟ್ಕೊಳ್ಳಿ, ಜಾಸ್ತಿ ಮೂವ್ಮೆಂಟ್ ಮಾಡಿ. ತೋರ್ಸೋದು ಹೆಂಗೆ ಮೇಲೆ ಜಾಸ್ತಿ ಓಡಾಡಬೇಡಿ ಸರ್, ಪ್ಲೀಸ್. ಓಡಾಡಬಾರ್ದು. ಇರು. ಇದು ಬಾಲ್ ಪೈಥಾನ್ ಮರಿ. ಜೋರಾಗಿ ಮಾತಾಡು. ಮರಿ ಇದು ಬಾಲ್ ಪೈಥಾನ್ ನೋಡಿ ಹೆಂಗಿದೆ. ಬಾಲ್ ಪೈಥಾನ್ ಮರಿ ಇದು ನೋಡಿ ಹೆಂಗಿದೆ. ಇದೆಲ್ಲ ರೆಸ್ಕ್ಯೂಡ್ ಸ್ನೇಕ್ಸ್ ಇದೆಲ್ಲ. ಹೆಂಗೆ ನೋಡ್ತಿದ್ದೆ ನೋಡಿ, ಅದು ನಮ್ಮನ್ನೇ ನೋಡ್ತಾ ಇದೆ. ಬಿಟ್ಟರೆ ನಮ್ಮನ್ನೇ ತಿನ್ಕೊಬಿಡುತ್ತೆ ಏನೋ ಆ ಥರ ನೋಡ್ತಾ ಇದ್ದೆ. ಇಲ್ಲಿ ಮೊದಲು ಇನ್ನೂ ಬೇರೆ ಸ್ನೇಕ್ಸ್ ಕೂಡ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ನಾವು ಹೋದಾಗ ಅದನ್ನು ರಿಹ್ಯಾಬ್ಗೆ ಹಾಕಿದ್ರು. ಸೊ ಆ ಸ್ನೇಕ್ಸ್ ಅವೈಲಬಿಲಿಟಿ ಇರಲಿಲ್ಲ. ಅಲ್ವಾದ್ಲಿ ಇದಕ್ಕೆ ನಾವು ಅರ್ಜೆಂಟೈನ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಟೆಗು ಅಂತ ಹೇಳ್ತೀವಿ. ಇದು ಬಂದು ಸಸ್ಯಾಹಾರಿ ಮಾಂಸಾಹಾರಿ ಎರಡೂ ತಿನ್ನುತ್ತೆ. ದೇ ಆರ್ ಆಮ್ನಿವೋರ್ಸ್, ಸೊ ದೇ ಕ್ಯಾನ್ ಈಟ್ ಮೀಟ್ ಆಸ್ ವೆಲ್ ಆಸ್ ವೆಜಿಟೇಬಲ್ಸ್. ಯಟ್ ಅಗೇನ್ ಯು ಆರ್ ಅಲೌಡ್ ಟು ಟಚ್ ಹಿಮ್. ಪ್ಲೀಸ್ ಟಚ್ ಹಿಮ್ ಓನ್ಲಿ ಆನ್ ದ ಸೈಡ್ ಆಫ್ ಹಿಸ್ ಬಾಡಿ. ಟಚ್ ಮಾಡ್ಬೋದು, ಬರೀ ಸೈಡಲ್ಲಿ ಮಾಡಿ. ಎಸ್, ಯು ಕ್ಯಾನ್ ಟಚ್. Come here, my friend. Come this side. ತಗೊಂಬನ್ನಿ. ಫ್ಲಾಟ್ ಹ್ಯಾಂಡ್ಸ್. ಅದಕ್ಕೆ ಎಷ್ಟು ಜಾಗ ಸಿಗುತ್ತೋ ಅಷ್ಟು ಕಂಫರ್ಟೇಬಲ್ ಆಗಿರ್ತದೆ. ಓಕೆ. ಏನಾದರೂ ಮಾತಾಡು. ಹೆಂಗ ಅನ್ನಿಸ್ತೈತೆ? ಒಳ್ಳೆ ಎಕ್ಸ್ಪೀರಿಯನ್ಸ್. ಸಕ್ಕ ಜೋರಾಗಿ ಮಾತಾಡಲ್ಲ. ಪೆರಿ ಅಂತ ಇದ್ರ ಹೆಸರು. ಪೆರಿ ಅಲ್ವಾ? ಸಕ್ಕತ್ತಾಗಿದೆ ಅಲ್ಲ, ಕ್ಯೂಟ್ ಆಗಿದೆ ನೋಡಿ ಹೆಂಗೆ ಕೂತ್ಕೊಂಡಿದೆ. ಅವ್ರು ಹೇಳಿದ ತಕ್ಷಣ ಅವ್ರು ಹೇಳಿದ ಮಾತು ಕೇಳ್ತಿದ್ದು. ಫುಲ್ ಫ್ರೆಂಡ್ಲಿ ಆಗಿದೆ. ಏನೋ ಅಂತಿದೆ, ಅರ್ಥ ಆಗ್ತಾ ಇದೆ. ನೋಡಿ ಮಾತಾಡ್ತಿದ್ರೆ ಕೊಡೋ ಏನೋ ಕಂದಲೆ, ಏನೋ ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ. ಇವರೇ ಇವತ್ತಿನ ನಮ್ಮ ಗೈಡು. ಬ್ರೋ ಹಾಯ್ ಅನ್ಬಿಡು ಬ್ರೋ. ಫೆರಿ ಅಲ್ವಾ ಇದು ಹೆಸರು? ಫೆರಿ. ಸಕಲಾದ ಎಲ್ಲ ಅದ್ ಮಾಡು ಇಲ್ಲಿ ಯಾರ್ಬಿಟ್ಟ ನಿನ್ ಮಕ ನೋಡ್ರೆ ಎಲ್ಲ ಆರೋಗುತ್ತಲ್ಲ ಲೈ. ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ನಿನ್ ಜನ್ಮಕ್ಕೆ ಹೋಗೋ. ಸಕ್ಕದಾಗದಲ್ಲ, ಹೋಗ ಆ ಕಡೆ ಅಂತ ಇರೋದು ಅದು. ನೋಡ್ತಾರಲ್ಲ ಅವ್ರು ಮಾತು. ಈ ಕಡೆ ಸಕ್ಕದಾಗಿ ಬಂದೈತ್ಲೆ.
ಫೈನಲಿ ಮನೆಗೆ ರೀಚ್ ಆಗಿದ್ದೀವಿ. ಅಲ್ಲಿ ತುಂಬ ಕತ್ಲಿದ್ದಿದ್ದ ಕಾರಣ ಇಲ್ಲಿ ಬಂದು ವಿಡಿಯೋ ಮಾಡೋಣ ಅಂತ ಇವಾಗ ಮನೆ ಹತ್ರ ಬಂದಿದ್ದೀವಿ. ಎಸ್, ಹೆಂಗಿತ್ತು ಇವತ್ತು ಹೋಗಿದ್ದ ಪ್ಲೇಸ್? ಹೆಂಗಿತ್ತು? ಸಖತ್ತಾಗಿತ್ತಪ್ಪ. ಇದಕ್ಕಂತೂ ಕಾಸ್ಗಂತೂ ಮೋಸ ಇಲ್ಲ. ನೀವು ದುಡ್ಡು ಕೊಟ್ಟು ಎಂಜಾಯ್ ಮಾಡೋದ್ರ ಜೊತೆಗೆ ಅಲ್ಲಿಂದು ತುಂಬ ನೀವು ಜನರಲ್ ನಾಲೆಡ್ಜ್ ಕಲಿಬೋದು. ಪ್ರಾಣಿನ ಹೆಂಗೆ ನೋಡಬೇಕು, ಅದಕ್ಕೇನು ಊಟ ಹಾಕಬೇಕು, ಪ್ರತಿಯೊಂದು ಪೆಟ್ಸ್ ಮನೇಲಿರುತ್ತಲ್ಲ ಅಂಥವ್ರಿಗೆ ತುಂಬ ಒಳ್ಳೆ ಜಾಗ. ಅದು ತುಂಬ ಕಲಿತೀರಾ ಅಲ್ಲಿ ಹೋದ್ರೆ. ನಿನ್ಗೆ ಹೆಂಗೆ ಅನ್ನಿಸ್ತು ಹೋಗಿ? ನನಗೂ ಹಂಗೇನೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಪ್ರಾಣಿಗಳ ಬಗ್ಗೆ ಎಷ್ಟೊಂದು ನನಗೆ ಗೊತ್ತಿಲ್ದಿರೋ ಮಾಹಿತಿಗಳನ್ನ ಹೋಗಿ ಕಲ್ತ್ಕೊಂಡೆ. ಅದನ್ನ ಹೆಂಗೆ ಫೀಡ್ ಮಾಡಬೇಕು, ಅದ್ರ ಜೊತೆ ಹೆಂಗೆ ರಿಯಾಕ್ಟ್ ಮಾಡಬೇಕು, ಸೊ ಎಲ್ಲ ಹೊಸದ ವಿಷಯಗಳನ್ನ ಕಲ್ತ್ಕೊಂಡಿದ್ದೀವಿ. ಅದು ಫಸ್ಟ್ ಟೈಮ್ ಬೇರೆ ಹಾವು ಎಲ್ಲ ಮುಟ್ಟಿದ್ದು ಹೆಂಗಿತ್ತಲ್ಲ ಫೀಲು, ಮೈ ಜುಮ್ ಅನಿಸ್ತಾಯಿತ್ತು. ಹಾವೆಲ್ಲ ಮುಟ್ಟುವಾಗ ಒಂಥರ ಅಂದರೆ ಅದ್ರಲ್ಲಿ ವೆನಮ್ ಏನಿರಲಿಲ್ಲ, ಆದರೂ ಸ್ವಲ್ಪ ಭಯ ಹಾವು ಅಂದರೆ. ಹೌದು, ಚಿಕ್ಕ ವಯಸ್ಸಿಂದ ನೋಡಿ. ಅರೆ ನಾವೆಲ್ಲ ಏನು ಭಯ ಪಟ್ಟಿಲ್ಲ, ನೀಟಾಗಿ ಹಂಗೆ ಇಟ್ಕೊಂಡ್ರೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ನೀವು 100% ಎಂಜಾಯ್ ಮಾಡ್ತೀರಾ. ಕೊಡೋ ಕಾಸಿಗೆ ಮೋಸನೇ ಇಲ್ಲ. ಅದ್ ನಿಜ. ಇನ್ನೊಂದೇನಂದ್ರೆ ವೀಕೆಂಡು ಫ್ಯಾಮಿಲಿ ಅಥವಾ ಫ್ರೆಂಡ್ಸು ಹೋಗಿ ಒಂದ್ಸಲಿ ವಿಸಿಟ್ ಮಾಡಿ. ತುಂಬ ಸಖತ್ತಾಗಿದೆ ಜಾಗ, ತುಂಬ ಎಂಜಾಯ್ ಮಾಡ್ತೀರಾ, ತುಂಬ ತಿಳ್ಕೊತೀರಾ. ಆ್ಯಂಡ್ ಅದ್ರ ಜೊತೆ ನಿಮಗೆ ಕಾಂಬೋಸು ಅದು ಇದು ಏನೇನೋ ಇದೆ ಆಫರ್ಸು, ಅದು ನಾವು ವಿಡಿಯೋದಲ್ಲಿ ಹಾಕಿದ್ದೀವಿ. ಆಮೇಲೆ ಈ ಥರ ಒಂದು ಬ್ಯಾಂಡ್ ಕೊಡ್ತಾರೆ ಒಳಗಡೆ ಎಂಟ್ರಿಗೆ. ಇನ್ನೂ ಬಿಚ್ಚಿಲ್ಲ, ಹಿಂಗೆ ಹಾಕೊಂಡು ಬಂದ್ಬಿಟ್ಟಿದ್ದೀವಿ ಮನೆಗೆ. ತುಂಬ ಎಂಜಾಯ್ ಮಾಡ್ತೀರಾ. ಒಂದ್ಸಲಿ ವಿಸಿಟ್ ಮಾಡಿ, ಅದನ್ನು ವಿಸಿಟ್ ಮಾಡಿ. ಹಿಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಬರ್ತಾ ಇರುತ್ತೆ. ಟೇಕ್ ಕೇರ್, ಗುಡ್ ನೈಟ್, ಬಾಯ್ ಬಾಯ್. ಲವ್ ಯು ಆಲ್, ಬಾಯ್ ಬಾಯ್. ಅಷ್ಟೇ, ಮತ್ತೆ ಭೇಟಿಯಾಗೋಣ. ನಮಸ್ಕಾರ.